ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೇಷರಾಶಿ ಭವಿಷ್ಯ. ಇಂದು ನೀವು ಕೆಲವು ವಿಶೇಷ ಕಾರ್ಯಕ್ರಮಗಳಿಗೆ ಭಾಗವಹಿಸಲಿ. ಜನರಿಂದ ಹೆಚ್ಚಿನ ನಿರೀಕ್ಷೆಯನ್ನು ಪಡೆಯುವಿರಿ. ಮನಸ್ಸಿಗೆ ನೆಮ್ಮದಿಯನ್ನು ತೆಗೆದುಕೊಳ್ಳಲು ಕುಟುಂಬದವರೊಂದಿಗೆ ಧರ್ಮ ಕಾರ್ಯಗಳನ್ನು ಮಾಡುವಿರಿ. ಅದೃಷ್ಟ ಸಂಖ್ಯೆ 9. ವೃಷಭ ರಾಶಿ ಭವಿಷ್ಯ. ಕಾರ್ಯಕ್ರಮದಲ್ಲಿ ಹೊಸ ಮತ್ತು ಪ್ರಯೋಗಾತ್ಮಕವನ್ನು ಮಾಡಲು ಪ್ರಯತ್ನಿಸುವಿರಿ. ಹಲವು ಕೆಲಸಗಳು ಬಾಕಿ ಇದ್ದವುಗಳು ಇಂದು ಪೂರ್ಣಗೊಳ್ಳುವ ಸಮಯ ಬಂದಿದೆ. ಹಿರಿಯರ ಆರೋಗ್ಯದ ಬಗ್ಗೆ ಗಮನವಿರಲಿ. ಅದೃಷ್ಟ ಸಂಖ್ಯೆ 6. ಮಿಥುನ ರಾಶಿ ಭವಿಷ್ಯ. ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆಗಳು ಬರಬಹುದು. ನಿಮ್ಮ ಸಂಗಾತಿಯೊಂದಿಗೆ ಆಲೋಚನೆಗಳನ್ನು ಮಾಡಿರಿ. ತೀರ್ಥಕ್ಷೇತ್ರಗಳ ಸಂದರ್ಶನವನ್ನು ಮಾಡುವ ಯೋಗವಿದೆ. ಅದೃಷ್ಟ ಸಂಖ್ಯೆ 5. ಕರ್ಕಾಟಕ ರಾಶಿ ಭವಿಷ್ಯ. ನಿಮ್ಮ ಕೆಲಸಗಳೆಲ್ಲವೂ ಸುಗಮವಾಗಿ ನಡೆಯುತ್ತವೆ. ಒಳ್ಳೆಯ ಸುದ್ದಿಗಳು ಬರುತ್ತವೆ. ವಿದ್ಯಾರ್ಥಿನಿಯರಿಗೆ ಉತ್ತಮ ವ್ಯಾಸಂಗ ಮಾಡಲು ಸಂಸ್ಥೆಗಳು ದೊರೆಯುತ್ತವೆ. ಅದೃಷ್ಟ ಸಂಖ್ಯೆ 3. ಸಿಂಹರಾಶಿ ಭವಿಷ್ಯ. ನಿಮ್ಮ ಜೀವನದ ಶೈಲಿಯನ್ನು ಬದಲಾಯಿಸಿಕೊಳ್ಳಲು ಪ್ರಯತ್ನಿಸುವಿರಿ. ಉದ್ಯೋಗವಂತರಿಗೆ ಬಡ್ತಿ ದೊರೆಯುವ ಅವಕಾಶವಿದೆ. ಅದೃಷ್ಟ ಸಂಖ್ಯೆ 1. ಕನ್ಯಾ ರಾಶಿ ಭವಿಷ್ಯ. ಹೊಸ ಭಾವನಾತ್ಮಕ ಆಲೋಚನೆಗಳನ್ನು ಪ್ರಾರಂಭಿಸಿಕೊಳ್ಳುವಿರಿ. ವಿದೇಶದಲ್ಲಿರುವ ಸ್ನೇಹಿತರಿಂದ ಬೆಂಬಲ ದೊರೆಯುವುದು. ನಿಮಗೆ ವ್ಯಾಪಾರದಲ್ಲಿ ಲಾಭವಿದೆ. ಅದೃಷ್ಟ ಸಂಖ್ಯೆ 5. ತುಲಾರಾಶಿ ಭವಿಷ್ಯ. ಸ್ವಾವಲಂಬನೆಯನ್ನು ಮಾಡುವ ಚಿಂತೆ ನಿಮಗೆ ಇದೆ. ಮಕ್ಕಳ ಪೋಷಣೆಯ ಬಗ್ಗೆ ಗಮನ ಹರಿಸುವಿರಿ. ವಾದ ವಿವಾದ ಮಾಡುವ ನ್ಯಾಯವಾದಿಗಳಿಗೆ ಒಳ್ಳೆಯ ಸಮಯ. ಅದೃಷ್ಟ ಸಂಖ್ಯೆ 6. ವೃಶ್ಚಿಕ ರಾಶಿ ಭವಿಷ್ಯ. ಕೆಲಸದ ಸ್ಥಳದಲ್ಲಿ ಜನಗಳ ಸಂದಣಿಯಲ್ಲಿ ನೀವು ಹೆಚ್ಚು ಶ್ರಮ ಪಡುವಿರಿ. ಆಹಾರವನ್ನು ಸೇವಿಸುವಾಗ ಮಿತವಾಗಿ ಇರಲಿ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ. ಅದೃಷ್ಟ ಸಂಖ್ಯೆ 9. ಧನುಸ್ಸು ರಾಶಿ ಭವಿಷ್ಯ. ಅವಿವಾಹಿತ ಯುವಕರಿಗೆ ವಿವಾಹ ಯೋಗ ಕೂಡಿ ಬರುತ್ತದೆ. ಉಪನ್ಯಾಸಕರಿಗೆ ಶಿಕ್ಷಕರಿಗೆ ಉತ್ತಮ ಅವಕಾಶವಿದೆ. ಆದರೆ ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ತೊಂದರೆ. ಅದೃಷ್ಟ ಸಂಖ್ಯೆ 3. ಮಕರ ರಾಶಿ ಭವಿಷ್ಯ. ತೀರ್ಥಕ್ಷೇತ್ರಗಳಲ್ಲಿ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುವಿರಿ. ಅನಾಥರಿಗೆ ಹೆಚ್ಚು ಸಹಾಯ ಮಾಡುವಿರಿ. ವಸ್ತ್ರ ಮತ್ತು ಬಟ್ಟೆಗಳ ಆಹಾರಗಳನ್ನು ದಾನವಾಗಿ ಕೊಡುವಿರಿ. ಅದೃಷ್ಟ ಸಂಖ್ಯೆ 8. ಕುಂಭರಾಶಿ ಭವಿಷ್ಯ. ವ್ಯಾಪಾರದಲ್ಲಿ ದೊಡ್ಡದಾದ ಒಂದು ಬದಲಾವಣೆ ಸಾಧ್ಯತೆ ಇದೆ. ಡಾಕ್ಟರ್ಗಳಿಗೆ ಒಳ್ಳೆಯ ಅವಕಾಶ ಉಂಟು. ಆದರೆ ಮಾನಸಿಕವಾಗಿ ತೊಂದರೆ ಕೊಡಬಹುದು. ಅದೃಷ್ಟ ಸಂಖ್ಯೆ 8. ಮೀನರಾಶಿ ಭವಿಷ್ಯ. ಜಲ ಸಂಬಂಧವಾದ ಕಾರ್ಯಕ್ರಮಗಳನ್ನು ಮಾಡುವವರಿಗೆ ಒಳ್ಳೆಯ ಅವಕಾಶ. ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡುವ ಅರ್ಚಕರಿಗೆ ಒಳ್ಳೆಯ ಯೋಗವಿದೆ. ಆಪ್ತ ಜನಗಳಿಂದ ಸಹಾಯ ದೊರೆಯುವುದು. ಅದೃಷ್ಟ ಸಂಖ್ಯೆ 3. ಜೈ ಸದ್ಗುರು ಸಿದ್ಧಲಿಂಗ.